ಹಲೋ ಬಾಯ್ ಮತ್ತೆ ಹಿಂಗಾನಾಗಿದ್ದೀರ ಕಾಫಿ ಕಾಪಿ ಕುಡ್ದು ಆತ ಎಂತ ಮಾಡ್ತಿದ್ರಿ ಹಾಂ ಕಾಂತದಲ್ಲ ಇಲ್ಲಿ ಕುರ್ಚ್ಕಿ ಮೇಲೆ ಕುತ್ಕೊಂಡಿನಿ ನಾನು ಕಾಫಿ ಕುಡ್ದು ಆತು ಕಾಫಿ ಕುಡ್ದು ಆತು ಎಲ್ಲರ್ಡೇ ಹಾಕಿ ಆತು ಒಂದು ಬೆಳಗ್ಗೆ ಕೂತ್ಕೊಂಡು ಮಾತಾಡೋಣ ಅಂತ ಆ ಊಷಿದೀನ ಔಷಿದಿ ಎರಡು ಡ್ರಮ್ ಹೊಡೆದಿದಿನ ನೋಡಿ ಮಳೆ ಸುರು ಕುಟ್ಕೊತು ಆ ಆರ್ ಅರ್ಧ ರಮ್ ಹೆಂಗೆ ಹಿಂಗೆ ಚೂರ್ಚೂರಲ್ಲಿ ಚಂಡಿ ಮಾಡಿ ಬಂದೇನ ಹೊಳ ಜಾಗಕ್ಕೆ ಮತ್ತೆ ಹೊಡಿಬೇಕಾಗ್ತದೆ ಮಳೆ ಜೋರು ಬರ್ತಿತ್ತು ಹೊಡೆಯೋಷ್ಟೊತ್ತಿಗೆ ಅಂತಿದ್ದ ನಮ್ಮ ಪಾಪಣ್ಣ ಮಳಕಂಡ್ರಿ ಹೊಳೆ ಆಗಿದೆ ಅಂತ ಹೇಳಿ ಬಿಟ್ಟು ಕುತ್ಕೋಬೇಡ ಮಳೆಗಾಲ ದಿನ ಅರ್ಧ ಮಳಗಾಲ ಕಳ್ದಂಗೆ ಕಲಿತಾದೆ ದಿನದ ಲೆಕ್ಕದಲ್ಲಿ ನೀನು ಹೊಡೆಯೋದು ಹೊಡ್ಕ ಇಡೀ ಊರಲ್ಲಿ ಹೊಡೆದಂಗೆ ಹೊಡೆದಿದ್ರು ಚೆನ್ನಾಗಿ ಅರ್ಧ ಹೇಳ್ರಿ ಹೊಡ್ಕ ಹೊಡ್ಕ ಅಂತ ಹೇಳ್ದಾರೆ ಮಾತು ಕೇಂದೇ ಹೋಗ್ಬಿಟ್ಟ ಏ ನಿಧಾನದಿಂದ ಹೊಡೆದ್ರು ಸಯ್ಯ ನಿಧಾನದಿಂದ ಹೊಡೆದ್ರು ಸಯ್ಯ ಅಂತ ಹೇಳಿ ಪೆಟ್ಕೊಂಡು ಕೂತಿದ್ದು ಈಗ ನೋಡಿ ನಾಚೆಗೊಂದು ತೋಟ ಕೊಡಿಲ್ಲ ಇಲ್ಲಿ ಈ ತೋಟಕ್ಕೆ ಇನ್ನೂ ಒಂದ್ರಮ್ಮ ಓಸುದಿ ಬೇಕು ಏನು ಮಾಡ್ತಾನೋ ಏನು ಬಿಡ್ತಾನೋ ನಂಗೆ ಗೊತ್ತಿಲ್ಲ ಈಗ ತಲೆಮಲ್ ಕೈಯಕ್ಕೆ ಕೂತ್ಕೊಂಡು ಕೂತಾನೆ ಹಿಡ್ದು ಮಳೆ ಬೇರೆ ಬಿಡಲ್ಲ ಇನ್ನೊಂಚೂರು ಹೊನಿ ಕೊಡ್ದಂಗಾಗಿತ್ತು ನಾಗಪ್ಪ ಸಿಗ್ಲ ನಾಗಪ್ಪ ಎಂಥ ಮಳೆ ಬರಲಿ ಇದು ಬರಲಿ ಅವನು ಔಷಧಿಗುಂದ್ರ ರಜೆ ಇಲ್ಲಪ್ಪ ಅವನಿಗೆ ಏನು ಹೊಡಿತಾರ ಏನೋ ಅಂದ್ರೆ ಒಂದು ಕೆಲಸ ಹೆಡ್ಲಿ ಹೊಡಿಬೇಕಂತಲ್ರಿ ಹೆಡ್ಲಿಗೂ ಓಷದಿ ಹೊಡೆದ್ರೆ ಸ್ವಲ್ಪ ಕಾಯಿಲೆ ಎಲ್ಲ ಚಿಕ್ಕಿದೆ ರೋಗ ಅದು ಇದು ಅಂತ ಬಂದಿತ್ತಲ್ಲ ಚೂರು ತಡೆ ಮಾಡ್ತದೆ ಅಂತಾರೆ ಹೆಡ್ಲಿ ಹೊಡಿಬೇಕಂತ ಕೊನೆಗೆ ಹೊಡೆದಷ್ಟೇ ಹೆಡ್ಲಿಗೂ ಔಷಧಿ ಹೊಡಿಬೇಕಂತ ನೋಡಿ ಹಾಗಾಗಿ ಹೊತ್ತಿ ಹೊಡೆದಿದ್ದು ಔಷಧಿನ ಅಂತ ಹೇಳ್ತಾರೆ ಅಲ್ಲಿಗೆಲ್ಲ ಹೊತ್ತಿ ಹೊಡೆಯೋದು ಹೋಗ್ಲಾ ಈಗ ಮಳೆಗಾಲ ಮಳದಲ್ಲಾಗಿ ಅರ್ಧ ಮಳದಲ್ಲ ಕಳ್ದಿರ್ತಿರ್ಲಂದ್ರೆ ಇನ್ನು ಪಸ್ಟಿನ್ ಹಬ್ತೀನಿ ಔಷಧಿ ಹೊಡೆದಾಗ್ಲಾ ಅಂದರೆ ಯಾರು ಹೇಳ್ತಾರೆ ನಮ್ಮ ಪಾಪಣ್ಣಗೆ ಹೆಸರು ಹೇಳಜ ದಿವ್ಸನೂ ಗಲಾಟೆ ಹೇಳ್ದಾರೆ ಮಾತು ಕೇಳಲ್ಲ ಅವಾಗ ಔಷಧಿ ಸಾಮಾನೆಲ್ಲ ತಂದಿಟ್ಟಾಗಿತ್ತು ಹೊಡೆದಿದ್ರು ಹೊಡಿಬೇದಿತ್ತು ಮೊದಲೇ ಹೇಳಿದ್ರೆ ಅವ್ನು ಗೊತ್ತಿದ್ದ ಅವಾಗ ಯಾರ ಮನೆಯಲ್ಲ ಇದಿಲ್ಲ ಹಂಗೆ ಹಿಂಗೆ ಇವತ್ತು ಈ ಕೂಕಿ ಕೂಗಿ ಹೋಗ್ಯಾರೆ ಪಾಪಣ್ಣ ಮತ್ತು ಮಗನಸ್ರು ಮುಂದಕ್ಕೆ ಹಾಕಲ್ಲ ಅವನು ತಪ್ಪು ಅಂತ ಗೊತ್ತಾದರೆ ಅವನು ಮತ್ತು ಚೀರಿಗೆ ಮಾತಾಡೋಕಾಗಲ್ಲ ನೋಡಿ ಕಾಣ್ಬಾರ್ದಾನ ನಮ್ಮ ಪಾಪಣ್ಣ ಕುಡಿನವ್ರೆ ನೀವು ಒಂದು ಹೊಪ್ತಿ ಔಷಧಿ ಉಳಿತದೆ ಅಂತಾನೆ ಪಾಪಣ್ಣ ಹಂಗೆ ಧ್ಯಾನ ಮಾಡಿದ್ದು ಈಗ ಔಷಧಿ ರೇಟ್ ಈಗ ಅಡಿಕೆ ಕಮ್ಮಿ ಆಗ್ತದ ತೋಟಕ್ಕೆ ರೋಗ ಬಂತು ಅಂತ ಹೇಳಿ ಏನಾರು ಔಷಧಿ ಹೊಡೆಯೋರು ರೇಟ್ ಕಮ್ಮಿ ತಗೊತಾರಂತ ಮಾಡಿರ ಅವ್ರು ಅಷ್ಟೇ ತಗೋತಾರಲ್ಲ ಔಷಧಿ ರೇಟ್ ಏನಾರು ಕಮ್ಮಿ ಆಯ್ತದ ಅದು ಕಮ್ಮಿ ಆಗೋಲ್ಲ ಒಂದು ಡ್ರಮ್ಮಿಗೆ ನಾನೊಂದಾಗ ಏನು ಮೂರು ಸಾವಿರದ ಹತ್ತಿರ ಖರ್ಚು ಬರ್ತದೆ ಏನ ಮೂರು ಡ್ರಮ್ಮಿಂದ ಮೂರ್ನಾಲ್ಕು ಡ್ರಮ್ಮಿಗೆ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಉಳಿತಲ್ಲ ಹಂಗೆ ಲೆಕ್ಕ ಹಾಕಿದ್ದಪ್ಪ ಬಣ್ಣ ಒಂದು ಹತ್ತಿ ವಸದಿ ಹೊಡೆಯದೇ ಉಳಿತದೆ ಈ ತಡ ಹೊಡಿಯೋಣ ಹೆಂಗೆ ಮಳೆ ಇಲ್ಲಲ್ಲ ಈ ಸರ್ತಿ ಮಳೆನೂ ಕಮ್ಮಿ ಅಂತ ಹೇಳ್ತಾರೆ ಅಂತ ಏನು ಗೊನೋ ಮಳೆನೋ ಹೊಡೆಯಲ್ಲ ಈಗ ನೋಡೋರು ಹಿಂಗೆ ಅಕ್ಕಿ ಕೂತದೆ ಗೌಡರು ಅದೇ ಗಲಾಟೆ ಒಂದು ಸ್ವಲ್ಪ ಅದು ಡೋಳ್ಚಕ್ಕೆ ಹೋಗಿ ಈಗ ಪೂರ್ತಿ ಕೊಳೆ ಬಂದನೆ ಕಣ್ಕೋತರೆ ಏನು ಮಾಡೋಕ್ಕಾಗ್ತದೆ ಒಂದು ವರ್ಷದ ಬೆಳೆನೇ ಹೋಗ್ತದಲ್ಲ ಅಂಥೇಳಿ ಮತ್ತೆ ಏನೂ ಆಗಲ್ಲ ಅಂತಾನೆ ನಾಳೆ ನಾಡ್ದಿಂದ ಈಗ ಇವತ್ತಿಂದ ಸ್ವಲ್ಪ ಹನಿ ಕೊಡ್ತದೆ ನಾಳೆಗೆ ಹೊಡಿತೀನಿ ಅಂತ ಹೇಳ್ತಾ ಇದ್ದಾನೆ ಹೊಡಿತಾನೆ ಏನ ನಮ್ಮ ಪಾಪಣ್ಣ ನಮ್ಮ ಧೈರ್ಯ ಅಂದ್ರೆ ಗೋರ್ಮೆಂಟ್ ಗೊಬ್ಬರ ಹಮ ಹಾಕಲ್ಲ ಇವ ಅಡಿಕೆ ಮಣ್ಣು ಬಿಡಕ್ಕೆ ಬೇಸಾಯ ಅಷ್ಟೊತ್ತಿಗೆ ಹಿಂದಿಗಾರು ಗೌರ್ಮೆಂಟ್ ಗೊಬ್ಬರ ಹಮ ಹಾಕಲ್ಲ ಕೋಟಿಗೆ ಗೊಬ್ಬರನೇ ಗನೋ ಎಲ್ಲೆಳ್ಳಿ ಅಡಿಗೆ ತುಂಬ ಹಾಕ್ತಾನೆ ಆದರೂ ಸಹ ಹೋದಷ್ಟು ಅದೇ ಏರೇ ಉಳಿದ ತೊಟ್ಟಿ ಅಂತ ಮಾಡ್ಕೊಂಡನಲ್ಲ ಅದರ ಗೊಬ್ಬರ ಹಾಕ್ತಾನೆ ಎಲ್ಲ ಸ್ವಲ್ಪ ಹಾಕ್ತಾನೆ ಗೌರ್ಮೆಂಟ್ ಗೊಬ್ಬರನ ಹಾಗಾದ ಅವನಿಗೆ ಒಂದು ಧೈರ್ಯ ಅಂದರೆ ಗೌರ್ಮೆಂಟ್ ಗೊಬ್ಬರ ಹಮ ಹಾಕಿದ್ರೆ ಕೊಳೆ ಬೇಗ ಬರ್ತದೆ ಗೌರ್ಮೆಂಟ್ ಗೊಬ್ಬರ ಹಮ ಹಾಕದೇ ಇದ್ರೆ ಬರೋಲ್ಲ ಕೊಳೆ ಅನ್ನೋದವ ಹಂಗೆ ಅದು ಇರೋದ್ಮೇಲೆ ಅದೊಂದು ಹೌದಂತೆ ಗೊಬ್ಬರ ಹಮ ಹಾಕಿ ಕೊಳೆ ಬರೋದು ಹಮ ಅಂತಲ್ಲ ಅವು ಹೇಳೋದು ಒಂದು ಹೌದೆ ಗೌಡ್ರು ಹೇಳೋದು ದಾಸ್ಕಿಟ್ಟಿಡಿ ತೋಟದಲ್ಲಿ ಜಾನುವಾರು ಓಡಾಡೇವ್ರಿ ನಮ್ಮ ತೋಟದಲ್ಲಿ ಜಾನುವಾರು ಭಾಳ ಓಡಾಡಿದ್ರು ತೋಟದಲ್ಲಿ ಕೊಳೆ ಬೇಗ ಬರ್ತದೆ ಅಂತ ಹೇಳ್ತಾರಲ್ರಿ ಬ್ಯಾಸ್ಕೆಟ್ಟಿಡಿ ಈಗ ಬೇಲಿ ಬಂಕ ಮಾಡ್ಕೊಂಡೆ ನೀನು ಇದು ಮಾಡಿಬಿಟ್ಟಿರ್ತಾರಲ್ಲ ಅದು ಇವ ಸಗಣಿ ಪಗಣಿ ಹಾಕಿ ಇದಾದಾಗ ಕೊಳೆ ಬತ್ತದೆ ಜಾನುವಾರ ತುಳ್ದಂಗು ಕೊಳೆ ಬರೋದು ಬೇಗ ಅಂತ ನಮ್ಮನೇಲಿ ನಿಮ್ಮ ಹೆಸರು ಹೇಳಜ್ ಹೇಳೋದು ನಮ್ಮದು ಒಂದು ಕೆಲಸ ಆಗಿದ್ದಂದರೆ ಬೇಲಿ ಎಲ್ಲ ಚೆನ್ನಾಗಿ ಇತ್ತು ಯಾವ ಮಾರ್ಕಲ್ಲಿ ಬೇಲಿ ಹೋತೇನು ಕೂಡಲೇ ಕಟ್ಟಿದರೆ ಆತಿತ್ತು ಮೊದಲಿನ ದಿವಸ ನೋಡಲೇ ಇಲ್ಲ ನಮ್ಮ ಪಾಪ ಅಣ್ಣಣ್ಣ ಹುಡುಗನ ಮದುವೆ ಅದು ಇದು ಅನ್ನೋ ಹಗಲಾಟಿ ಮೇಲೆ ಬಿದ್ದ ಗೌಡ್ರಿಗೆ ಅದೇ ಹೊತ್ತಲ್ಲಿ ಎಂತಕ್ಕ ಸಿಟ್ಕು ಕೂತಿದ್ದು ನೋಡಿ ಒಂದು ವಾರ ಅಂದ್ಬಿಡಿ ಒಂದು ಕೊಟ್ಟಿಗೆ ಜಾನುವಾರು ನಮ್ಗೆ ತಾಡದಲ್ಲಿ ಅವು ತಿಂದಿದ್ದು ಅವು ಬಿಟ್ಟಿದ್ದು ಹಂಗಾಗಿ ಸ್ವಲ್ಪ ತಲೆ ಕೆಸ್ಕಿ ಕೂತ ನಮ್ಮ ಪಾಪಣ್ಣ ಓಹೋ ನಾನು ತಪ್ಪು ಮಾಡಿದೆ ಈಗ ಒಂದೇ ಹಾಡ್ಕೋಬೇಕಿತ್ತು ಅಂತ ಏನು ಗತಿ ಸಾಯಿದೆ ಆಗ ನಾಯಿ ಹೇಗೆ ಈಗ ನಾಳಿಕೆ ನಾಗಪ್ಪ ಹೇಳಿನೆ ಬೇರೆ ಎಲ್ಲೂ ಮಾತು ಕೊಟ್ಕೊಬೇಡ ಮನೆಗೆ ಬಂದುಬಿಡು ಅಂತ ಹ್ಞೂ ಅಂದಾನೆ ಇನ್ನು ಎಲ್ಲಿ ಹೋಗಿ ಅಂತ ಮಾಡ್ಕೊಬರ್ತಾನೋ ಈಗ ಅವನು ದೂರಂಗಿಲ್ಲ ಈಗ ಒಂದು ಮನೆಗೆ ಇಂದು ಔಷಧಿ ಹೆಂಗೆ ಕದ್ರಕೊಂಡಿರ್ತಾರಾ ಮಳೆಯೇ ಭತ್ತ ಹಾಕಿಂಡ್ರೆ ಇಲ್ಲಿಂದ ಹೊಡಿತಾನೆ ಸುಮ್ಮನೆ ಕಳ್ಕೊಡೋಕ್ಕೆ ಹೊಡಿಯೋಕ್ಕೆ ಯಾರು ಹೋಗ್ತಾರೆ ಡ್ರಮ್ಮು ಮುಡಿಯೋಕ್ಕೆ ಉಡೀತು ಅಂತ ಮಾಡೋಣ ಬಾನ್ನ ದಿವಸಲ್ಲಿಗೆ ಹೋಗಲೇಬೇಕಲ್ಲ ಅರ್ಧಂಬರ್ಧ ಹೊಡೆದು ಬರಕ್ಕೆ ಹಾಗಾಗಿ ಹಂಗಾಗಿ ಔಷಧಿ ನಾವು ಪೂರ್ತಿ ದೂರಂಗಿಲ್ಲ ಯಾರ ನೀವ್ಯಾರು ನಮ್ಮ ಗೌಡ್ರು ಕುಡಿದರೆ ನಮ್ಮ ಗೌಡ್ರು ಮತ್ತೆಂತ ಮಾಡೋದು ತೋಟಕ್ಕೆ ಹೋಗಿ ಅಂತ ಮಾಡ್ಯೆ ಒಂದು ಹಾಳೆ ಅಂಗತ ಇರಕ್ಕೆ ಬಿಡಲ್ಲ ಹಾಳೆ ಅಂಗತ ಇದ್ರೆ ಮಳೆ ಬಂದ ನೀರು ಅದರಲ್ಲಿ ತುಂಬಿಕೊಂಡಿರ್ತದಲ್ಲ

ಓಹ್ ಇಲ್ಲೇ ಹಾಳೆಲ್ಲ ನೀರು ನಿಲ್ಬಾರ್ದು ಹಂಗೂನು ಮಾಡ್ತಾರೆ ಈ ನಮಗೂ ಇಲ್ಲ ಅದೇ ಒಂಥರ ಮಿಕ್ಸ್ ಅದೇ ಆಗ್ಯಾದರೆ ಪಾಠಕ್ಕೆ ಹೋದರೆ ಹಾಳೆಲ್ಲ ರಂಗತ್ತ ಬಿದ್ದಿತ್ತು ಅಂದರೆ ಹಾಕೋದು ಕೂಚಾಕೋದು ಹಾಕಿದ್ರೆ ಅದರಲ್ಲಿ ನೀರು ನಿಲ್ಲೋದಲ್ಲ ಹಂಗಾಗಿ ಹಾಂ ಕಪ್ಪು ಹೆರಿಸಬೇಕು ಗಿಲಿನಾಗಿ ಕಪ್ಪಲ್ಲೂ ನೀರು ನಿಲ್ಬಾರ್ದು ಪಾರ್ವತೇನೆ ಎಲ್ಲ ನಿಮ್ಮ ಹೆಸರು ಅಜ್ಜಿ ಒಂದೇ ಮಾಡಿ ಮಾಡಿ ಇಟ್ಕೊಂಡಾರೆ ಕಪ್ಪು ಹೆರ್ಸೋದಷ್ಟೇ ಅಲ್ಲ ಈಗ ಏನು ಮಾಡ್ತೀರಿ ಮಳೆಗಾಲದಲ್ಲಿ ಅವನೊಂದು ಹಾಳೆ ಬೀಳ್ತಿರ್ತಾವಲ್ಲ ಹಾಳೆ ಕುಪ್ಪಿಗೆ ಅಡ್ಡಿರೂ ನೀರು ಹಾಗೆ ನಿಕ್ಕೇ ಬಿಡ್ತದ್ರಿ ಹಂಗಾಗಿ ಇದೇ ಮತ್ತೆ ಇದನ್ನೇ ಎಲ್ಲ ಮಾಡೋದು ತಾಟಕ್ಕೆ ಹೋದವರು ಎಂಥಕ್ಕೆ ತಾಟಕ್ಕೆ ಹೋಗ್ತೀನಿ ಅಂತ ಕೇಳ್ತಿರ್ತೀಯ ಇಲ್ಲಿ ಇವನ್ನೇ ಮಾಡೋದು ಅಂತ ಒಂದೇ ಒಂದೇನು ತೋರಿಸ್ತಿದ್ರು ಕಪ್ಪಲ್ಲಿ ಹಾಳೆ ಬಿದ್ದವನು ಹಾಕಿಬಿಡ್ತಾರೆ ನೀರು ನಿಲ್ಬಾರ್ದು ಕಪ್ಪಲ್ಲಿ ಅಂತ ಈಗ ಎರಡು ವರ್ಷ ಆಗಿದೆ ಕಪ್ಪು ಗಾತ ಹರಿಸೋಕ್ಕೆ ಹೋಗೋಲ್ಲ ನಮ್ಮ ಪಾಪಣ್ಣು ಬೇಡ ಅಂದರೆ ಅವನು ಹೆರಿಸಲ್ಲ ನಿಮ್ಮ ಹೆಸರು ಲಗ್ನಿ ಹೆರಿಸಲ್ಲ ಎಂತ ಕೇಳ್ತೀರಾ ನಮ್ಮ ತೋಟದ ಹುದ್ದೆಗೆ ಮತ್ತೊಂದು ತೋಟದಿಯಲ್ಲ ಅರಿ ಆ ಜಾತಿ ಮನುಷ್ರೇನೋ ನೋಡಿ ಕುಪ್ಪು ಹೆರ್ಸೋದೇ ಇಲ್ಲ ಹಂಗೆ ಬಿಟ್ಕೊಳ್ಳೋಣ ಈಗ ಏನು ಮಾಡ್ತೀರಾ ಅವ್ರದ್ದು ಏರಿಕೆಯಾಗಿ ನಮಗೆ ತಗ್ಗಾದರೆ ನಮ್ಮ ತೋಟದಿಂದ ಬಂದು ನೀರು ಅವ್ರ ತೋಟದಿಂದ ದಾಟಿ ಹೋಗೋದೇ ಇಲ್ಲ ನೀರು ಒದ್ದು ಚೀನಿಕ್ಕಾಗಿ ಹೊತ್ತು ನೀರು ಈ ಚೀನಿತ್ತರೆ ಮತ್ತೆ ಕಪ್ಪಲು ನೀರು ನಿಟ್ಟಂಗಾಗಲ್ಲ ಹಾಗಾಗಿ ಹೆಂಗೆ ಹೆಸರಿ ಬುದ್ಧಿ ಬುದ್ಧಿವಂತಿಕೆ ಮಾಡಿದ್ದು ಬೇಡ ನಾ ಏನು ಆತ ಹೆರಿಸಲ್ಲ ಅವ್ರು ಹೆರ್ಸಿದ್ರು ನಾನು ಹೆರಿಸ್ತೀನಿ ಇಷ್ಟೇ ಸಾಕು ಅಂತ ಮ್ಯಾಲಕ್ಕೆ ಕಪ್ಪು ಸೌರದರ ಇಲ್ಲ ಹೌದು ಅಲ್ಲ ಅಂತೇಳಿ ಒಂಚೂರು ಮಾಡ್ತಾ ಬಿಟ್ಟರೆ ಕಪ್ಪು ಹೆರಿಸಲ್ಲ ಒಬ್ರೊಬ್ರು ಹಿಂಗಿದ್ದಾರೆ ಇರ್ತಾರ್ರಿ ಊರಲ್ಲಿ ಅವು ಒಂಥರ ಅವರು ಕಾರ್ಟೂನ್ಗೆನಾಗಿದ್ದರೂ ಸೈ ಬೇರೆಯವ್ರಿಗೆ ಎಂತ ಬೇಕಾದ್ರೆ ಅಕ್ಕಿಂಡೋಗಲಿ ಮಾಡಬಾರ್ದು ಯಾರೇ ಆದ್ರೆ ಹಂಗೆ ಮಾಡಬಾರ್ದು ಭೂಮಿ ಬೆಳೆ ಅಂದರೆ ನಮ್ಮದೊಂದು ಬೇರೆದೊಂದು ಅಂತ ಇದೆಯಾ ನಮ್ಮ ಅತ್ತೆಮ್ಮ ಹೇಳೋರು ಅವಾಗ ಎಲ್ಲರೂ ಹೋಗ್ತಿರೋಷ್ಟೊತ್ತಿಗೆ ಗದ್ದೆ ಪದ್ದೆ ಜಾನುವಾರು ತಿಂತಿರ್ತಾವಲ್ಲ ಯಾರು ಗದ್ದೆನೇ ಆಗಲಿ ಜಾನುವಾರು ಉಂಚೆ ಬೆರೆಸ್ಬೇಕಂತೆ ಭೂಮಿ ತಾಯಿ ಬೇಜಾರಾಗ್ತದಂತೆ ಆಗ್ತದಂತೆ ಎಂಥ ಬೆಳೆ ಯಾವುದು ಹಾಳು ಮಾಡ್ತಾ ಇದೆ ಇದು ನೋಡ್ಕೊಂಡು ಹಾಗೆ ಹೋಗ್ತಾ ಇದೆಯಲ್ಲ ಅಂತ ಒಂದು ಅಭ್ಯಾಸಂಗೆ ಹಾಗಾಗಿ ಬಸ್ಸಲ್ಲೆಲ್ಲರೂ ಹೋಗೋಟತಿ ಜನ ನೋಡಿದ್ರು ಸುಮ್ಮನೆ ಕೂತಲ್ಲಾರು ಸಿಕ್ಕ ಅನ್ವಾ ಹೋಗಲ್ಲ ಆದರೂ ಒಂದು ಹೇಳೋದು ಹ್ಞೂ ಮಾತಾಡ್ತಾ ಮಾತಾಡ್ತಾ ಹೊತ್ತು ಹಾಗೆ ಹೊತ್ತು ಸಾಕಿ ಇವತ್ತಿಗೆ ಸಾಕೇನ ಬರಲ್ಲ